ವೆಲ್ಕಮ್ ಬ್ಯಾಕ್ ಟು ಸಿಂಪಲ್ ಸಂಜು ವ್ಲಾಗ್. ಇದು ಸಂಡೇ ಮಿನಿ ವ್ಲಾಗು. ನಾನಿಲ್ಲಿ ಮಸಾಲೆ ದೋಸೆ ತಿಂದ್ಕೊಂಡೆ ಹೋಟ್ಲಲ್ಲಿ. ಅದಾದಮೇಲೆ ಇಲ್ಲಿ ಬರ್ಡ್ಸ್ ಸೆಂಚುರಿಗೆ ಹೋಗೋದ ಅಂತ ಹೋಗ್ತಾಯಿದ್ದೀನಿ. ತುಂಬ ನೀರಿತ್ತು ಅಂತ ಇಲ್ಲಿ ಬೋಟಿಂಗ್ ಮಾಡಿರಲಿಲ್ಲ. ಅದಾದಮೇಲೆ ಫೋಟೋಶೂಟ್ಗಂತೂ ತುಂಬಾ ಚೆನ್ನಾಗಿದೆ ಪ್ಲೇಸಸ್ ಇಲ್ಲಿ. ಸಖತ್ತಾಗಿದೆ ವ್ಯೂಸು ನೋಡಿ. ತುಂಬಾ ಎಂಜಾಯ್ ಮಾಡಿದ್ವಿ ನೋಡಿ. ಯಾವ್ಯಾವ ಥರ ಫೋಸ್ ಕೊಟ್ಟಿದ್ದಾರೆ ಬರ್ಡ್ಸ್ದು ಅಂತ. ಅದಾದಮೇಲೆ ಮನೆಗೆ ಬಂದು ನಾನಿಲ್ಲಿ ಉಪ್ಸಾರು ಮುದ್ದೆ ತಿಂದ್ಕೊಂಡೆ. ಆಮೇಲೆ ನಾನಿಲ್ಲಿ ಮಸಾಲೆ ಪುರಿ ತಿಂದ್ಕೊಂಡೆ ಸಾಯಂಕಾಲ. ಅದಾದಮೇಲೆ ಆಮೇಲೆ ರಾತ್ರಿಗೆ ಮುಸಪ್ ಸಾರು ಮಾಡಿದ್ರು. ಥ್ಯಾಂಕ್ ಯು ಫಾರ್ ವಾಚಿಂಗ್.